ರಾಷ್ಟ್ರ ಮಾತ್ರವಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗಮನ ಸೆಳೆದಿದ್ದ ರೈತರ ಹೋರಾಟ ಕೊನೆಗೆ ಆಡಳಿತರೂಢ ಸರ್ಕಾರವನ್ನೇ ಮಣಿಸಿ ವಿವಾದಾತ್ಮಕವಾದ ಮಸೂದೆಗಳನ್ನೇ ಕೈಬಿಡುವಂತೆ ಮಾಡಿದ್ದ ರೈತರ ಹೋರಾಟ ಕೊನೆಗೊಂಡಿದೆ ದೆಹಲಿಯ ಗಡಿಭಾಗದಲ್ಲಿ ಕಳೆದ ಒಂದು ವರ್ಷದಿಂದ ರೈತರು ನಡೆಸುತ್ತಿರುವ ಚಳವಳಿ ಹಿಂದಕ್ಕೆ ಪಡೆಯುವಂತೆ ನಿರ್ಣಯ ತೆಗೆದುಕೊಳ್ಳಲಾಗಿದೆ ಡಿಸೆಂಬರ್ 11 ಶನಿವಾರದಂದು ಚಳವಳಿಯನ್ನ ಅಂತ್ಯಗೊಳಿಸಿ ರೈತರು ತಮ್ಮ ಮನೆಗಳಿಗೆ ತೆರಳುತ್ತಿದ್ದಾರೆ ರೈತ ಚಳವಳಿಯಲ್ಲಿರುವ ಸಂಘಟನೆಗಳು ಇಂದು ಸಂಜೆ ಫತೇ ಅರ್ದೇಸ್ ಅಂದ್ರೆ ವಿಜಯದ ಪ್ರಾರ್ಥನೆಯನ್ನ ನಡೆಸಿ ಅಧಿಕೃತವಾಗಿ ಚಳವಳಿಯನ್ನ ಅಂತ್ಯಗೊಳಿಸಲಿವೆ ಎಂದು ಸಂಯುಕ್ತ ಕಿಸಾನ್ ಮೋರ್ಚಾದ ಮೂಲಗಳು ಹೇಳಿವೆ ಜೊತೆಗೆ ಡಿಸೆಂಬರ್ 11 ರಂದು ಬೆಳಗ್ಗೆ ದೆಹಲಿ ಗಡಿಭಾಗದ ಸಿಂಗು ಟೀಕ್ರಿಯಲ್ಲಿ ಫತೇ ಅರ್ಜ್ ಅಂದ್ರೆ ವಿಜಯದ ಯಾತ್ರೆಯನ್ನ ನಡೆಸಿ ನಂತರ ಉತ್ತರದ ರಾಜ್ಯಗಳಲ್ಲಿರುವ ತಮ್ಮೂರಿಗೆ ರೈತರು ಹಿಂದಿರುಗಲಿದ್ದಾರೆ ಪಂಜಾಬ್ ಹರಿಯಾಣದ ರೈತರು ಡಿಸೆಂಬರ್ 13 ರಂದು ಅಮೃತಸರದ ಸ್ವರ್ಣ ದೇವಾಲಯದಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಐತಿಹಾಸಿಕ ಗೆಲುವಿಗಾಗಿ ಗುರುದ್ವಾರಕ್ಕೆ ತೆರಳಿ ನಮನ ಸಲ್ಲಿಸಲಿದ್ದಾರೆ ಡಿಸೆಂಬರ್ 15 ರಂದು ಸಂಯುಕ್ತ ಕಿಸಾನ್ ಮೋರ್ಚಾ ದೆಹಲಿಯಲ್ಲಿ ಸಭೆಯೊಂದನ್ನ ನಡೆಸಿ ಸರ್ಕಾರ ನೀಡಿರುವ ಭರವಸೆಯನ್ನ ಶೀಘ್ರ ಜಾರಿಗೊಳಿಸಲು ಹಕ್ಕೊತ್ತಾಯ ಮಂಡಿಸುವರೆಂದು ಸಂಯುಕ್ತ ಕಿಸಾನ್ ಮೋರ್ಚಾದ ಮೂಲಗಳು ತಿಳಿಸಿವೆ ವಿವಾದಿತ ಕಾಯಿದೆಗಳನ್ನು ರದ್ದುಗೊಳಿಸಿದ ಸರ್ಕಾರ ರೈತರ ಆರು ಪ್ರಮುಖ ಬೇಡಿಕೆಗಳ ಬಗ್ಗೆ ಪರಿಶೀಲಿಸಿ ಶೀಘ್ರ ಪರಿಹಾರ ಕಲ್ಪಿಸುವುದಾಗಿ ನೀಡಿದ ಭರವಸೆ ಹಿನ್ನೆಲೆಯಲ್ಲಿ ರೈತರು ಕಳೆದ 15 ದಿನಗಳಿಂದ ನಡೆದಿರುವ ತಮ್ಮ ಆಂದೋಲನವನ್ನ ಹಿಂತೆಗೆದುಕೊಳ್ಳುವಂತೆ ತೀರ್ಮಾನ ಪ್ರಕಟಿಸಿದ್ದಾರೆ ಸರ್ಕಾರದ ಪ್ರಸ್ತಾವನಾ ಪತ್ರ ತಲುಪಿದ ನಂತರ ರೈತ ಸಮಿತಿ ಎಲ್ಲಾ ಭರವಸೆಗಳ ಬಗ್ಗೆ ಚರ್ಚಿಸಿ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತದೆ ಎಂಬ ನಂಬಿಕೆಯಲ್ಲಿ ಆಂದೋಲನವನ್ನ ಹಿಂದಕ್ಕೆ ತೆಗೆದುಕೊಳ್ಳುವುದಾಗಿ ಹೇಳಿದೆ ಮೂರು ವಿವಾದಾತ್ಮಕ ಕಾಯ್ದೆಗಳನ್ನು ರದ್ದುಗೊಳಿಸುವುದಾಗಿ ಪ್ರಧಾನಿ ನರೇಂದ್ರ ಮೋದಿ ನವೆಂಬರ್ 21 ರಂದು ರಾಷ್ಟ್ರವನ್ನ ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಹೇಳಿದ ಮರುಕ್ಷಣವೇ ಈ ಚಳವಳಿ ಅಂತ್ಯಗೊಳ್ಳುವ ಲಕ್ಷಣಗಳು ಕಂಡಿದ್ದವು ಸಂಸತ್ ಅಧಿವೇಶನದ ಮೊದಲ ದಿನವೇ ಈ ಕಾಯ್ದೆಯನ್ನ ಉಭಯ ಸದನಗಳಲ್ಲಿ ರದ್ದುಗೊಳಿಸಲಾಗಿತ್ತು ನಂತರ ರೈತರು ಕೇಳಿದ ಆ ಬೇಡಿಕೆಗಳ ಬಗ್ಗೆಯೂ ಕೇಂದ್ರ ಸರ್ಕಾರ ಒಪ್ಪಿದ ಕಾರಣ 700 ರೈತರು ಬಲಿಪಡೆದ ಈ ಐತಿಹಾಸಿಕ ಚಳವಳಿ ತಾರ್ಕಿಕ ಅಂತ್ಯಗೊಂಡಿದೆ